ಕನಸಿನಲ್ಲಿ ಬಂದಾದರೂ ನನ್ನವರ ತೃಪ್ತಿ ನೀಡಬಾರದೆ.
ಮಂದಾರ ಪುಷ್ಪವೇ ಮಂದಾರ ಪುಷ್ಪವೇ ಅನರ್ಘ್ಯರತ್ನವೇ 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 Villain! I am one of the danger villain. ಇವನು ಕಾಳಿಂಗ. ನನ್ನ ಹೆಸರಲ್ಲೇ ವಿಷವಿದೆ. ನಾಲಿಗೆ ತುಂಬಿಲ್ಲ, ನಂಜು ತುಂಬಿಕೊಂಡಿದೆ. ಮೈಯೆಲ್ಲ ವಿಷಮಯವಾಗಿದೆ. ದೇವೇಗೌಡ, ಸುತ್ತು 24 ಹಳ್ಳಿಗಳಿಗೆ ನಾನೇ ಶ್ರೀಮಂತನೆಂದು ಸೊಕ್ಕಿನಿಂದ ಮೆರೆಯಬೇಡ. ನಿನ್ನ ಶ್ರೀಮಂತಿಕೆಗೆ ನನ್ನ ಕೊಳ್ಳೆ ಪೆಟ್ಟು ಕೊಟ್ಟು ನಿನಗಿಂತಲೂ 1000 ಪಟ್ಟು ಶ್ರೀಮಂತನಾಗಿ ನಿನ್ನ ಕಣ್ಣೆದುರಿಗೆ ಶಟ್ಟು ಬಾರಿಸಿ ವೀಕ್ಷಿಸಿರುವೆ. ನಿನ್ನೆದುರಿಗೆ ಪ್ರೇರಿಸಿದರೆ ನನ್ನ ಹೆಸರು ಕಾಳಿಂಗನೇ ಅಲ್ಲ. ಲೇ ಗೌಡ, ನಿನ್ನ ಮಗಳೆಂದರೆ ನನಗೆ ಪಂಚಪ್ರಾಣ. ನಾನೆಂದರೆ ಅವಳಿಗೆ ತೃಣಕ್ಕೆ ಸಮಾನ. ನನ್ನನ್ನು ಪ್ರೀತಿಸು ಎಂದು ಎಷ್ಟೊಂದು ಸಲ ಅಂಗರಾಜಿ ಬೇಡಿಕೊಂಡೆ. ನಾನೆಂದರೆ ಕೆಂಡ ಕಾರುತಿಯಳು ಆ ನಿನ್ನ ಮಗಳು. ಏ ಭವಾನಿ, ನಾನು ಮನಸ್ಸು ಮಾಡಿದರೆ ಸಾಕು ಚಿಟಿಕಿ ಹೊಡೆಯುವಷ್ಟರಲ್ಲಿ ನನ್ನ ಆಳುಗಳಿಂದ ನಿನ್ನನ್ನು ದರದರ ಎತ್ತರಿಸಿ ತುಂಬಿ ನಿಂತಿರುವಂತ ಪಾಯವನ್ನು ಕುಕ್ಕಿ ತಿಂದು ಈ ಸಾಡಬಲ್ಲೆ. ಆದರೆ ನನಗೆ ನೀನು ಬೇಕು. ನಿನ್ನೆಲ್ಲ ಸರ್ವ ಆಸ್ತಿಯು ನನ್ನ ಕಾಲ ಕೆಳಗೆ ಬಿಟ್ಟಿರಬೇಕು. ಅದಕ್ಕಾಗಿ ಸುಮ್ಮನೆ ಬಿಟ್ಟಿದ್ದೇನೆ ಎಂದು ಬಿಡಲಾರೆ. ಒಪ್ಪಿ ನಿಂತಿರುವಂತೆ ಶೀಲವನ್ನು ಸರ್ವನಾಶ ಮಾಡುತ್ತೇನೆ. ಆಗ ನಿನಗೆ ದಿಕ್ಕು ತಪ್ಪಿ ನನ್ನನ್ನು ಹುಡುಕಿಕೊಂಡು ಬರುವ ಹಾಗೆ ಮಾಡದಿದ್ದರೆ ನಾನು ವಿಷ ತುಂಬಿದ ಕಾಳಿಂಗ ಶರ್ಪನೇ ಅಲ್ಲ. ಇವನು ಕಾಳಿಂಗ, ನಂಜು ತುಂಬಿಕೊಂಡಿರುವ ನಂಜುಂಡ. ಓಹೋ, ಕಪ್ಪಿನ ಚಿಂಕೆ ನನಗೆ ಬಲಿಯಾಗಲೆಂದು ಬಿರುಗಾಳಿಯಲ್ಲಿ ಬೀಸುತ್ತಾ ಈ ಕಡೆಗೆ ಬರ್ತಾ ಇದೆ. ಇಂದು ಅವರ ಸೊಕ್ಕನ್ನು ನಿಲ್ಲಿಸಿ ಗೂರಿಯಂತೆ ಗಿರಗಿರ ಸುತ್ತುವಂತೆ ಮಾಡಿದರೆ ನಾನು ಕಾಳಿಂಗನೇ ಅಲ್ಲ. ಎಲ್ವೋ ಹೆಣ್ಣು ಬಂದಷ್ಟು ಅಡ್ಡ ಹಾಕ್ತಿದೆಯಲ್ಲ, ನಾಚಿಕೆ ಆಗೋದಿಲ್ವಾ? ನೋಡೋ, ಸುಮ್ಮನೆ ದಾರಿ ಬಿಟ್ಟೆ ಸರಿ. ಹೋದ್ರೆ ರುಂಡ ಚೆನ್ನಾಡೋ ಕಾಳಿ ಆಗ್ಬೇಕಾಗುತ್ತೆ. ಎಚ್ಚರ. ಬಾಯಿ ಮುಚ್ಚಲೇ ಭವಾನಿ. ಚಂಡಿ ಎಲ್ಲ ಚಂಡಿಯಾಗಿ ಬಂದರೂ ಸರಿ, ಆ ಬೈಸಾಸುರನ ಮತ್ತನ ಮಾಡಿದ ಚಾಮುಂಡಿಯಾಗಿ ಬಂದರೂ ಸರಿ, ನನ್ನದೊಂದು ಕೂದಲ ಅಲ್ಲಡು ಸಾಧ್ಯವಿಲ್ಲ. ಲೇ ಭವಾನಿ, ಸುಮ್ಮನೆ ನಾಡುಗಳೆಂದು ಕೇಳಿ ಗಂಧದೊಡೆ ಕುಂತಾಡಿದರೆ ಒಳ್ಳೆಯದು. ಈ ಶಗನಿಯೊಂದಿಗೆ ಕುಂತಾಡಲು ಬಂದರೆ ನಿನ್ನ ಮುಖವೆಲ್ಲ ಹೊಲಸಾಗಿ ಹೋಗುತ್ತದೆ. ಬಲು ಎಚ್ಚರ. ಸಾಕು, ಬಾಯಿ ಮುಚ್ಚ. ಎಷ್ಟು ಸೊಕ್ಕು ನಿಮ್ಗೆ. ಸೊಕ್ಕಿದ್ದವನು ಸೊರಗಲೇಬೇಕು, ಬೀಗಿದವನು ಮಗಲೇಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಆ ಬಲಿ ಅಂತ ನೀನು ಕೂಡ ಬಲಿ ಆಗ್ಲೇಬೇಕು. ಇದು ಕಾಲ ಚಕ್ರ ಕಣೋ, ಕಾಲ ಚಕ್ರ. ಸಿಕ್ಕಿ ಕೈಗೆ ಬಂದೇ ಬರುತ್ತೆ. ಸೊಕ್ಕು ತುಂಬಿದವಳೆ, ಕಾಲ ಚಕ್ರದ ಬಗ್ಗೆ ನನ್ನ ಮುಂದೆ ಮಾತನಾಡಲು ಬರಬೇಡ. ಮುದ್ದಾಗಿ ಬೆಳೆದ
ಈ ಸುಂದರವಾದ ದೇಹವನ್ನು ಹತ್ತಿರಂತೆ ಬಂದು ಈ ನಿರ್ಜನವಾದ ಕಾಡಿನಲ್ಲಿ ತಿಂದು ಬೀಸಾಡಬೇಕೆನಿಸಿದೆ. ಸುಮ್ಮನೆ ಒಪ್ಪಿ ನಿನ್ನ ದೇಹವನ್ನು ಅರ್ಪಿಸು. ಬಾರದೆ ನಿಂತ್ಕೋ ದೂರ ಸುಮ್ಮನೆ. ದೇಹ ಅರ್ಪಿಸಲಿಕ್ಕೆ ನಾನೇನೋ ಬಸವಿಯಲ್ಲ, ಮಾನವಂತರ ಮಗಳು, ಮರ್ಯಾದಸ್ಥರ ಮಗಳು. ಅಷ್ಟೇ ಅಲ್ಲ, ಈ ಊರ ಧನಿ ಅನಿಸ್ಕೊಂಡಿರೋ ಮಾಲಿಯ ಗೌಡ ಮಗಳಿದ್ದೇನೆ ಕಣ ನಾನು. ನನ್ನ ಕಂಠಕ್ಕೆ ಮಾತ್ರ ನೀನು ಬಂದಿದ್ಯಾದ್ರೆ ಸೊಂಟ ಮೂರು ಸೊಕ್ಕಿಳಿಸಿ ಮೂಳೆ ಕುಡಿಸ್ತೀನಿ. ಏ ಬಾಯಿ ಮುಚ್ಚಲೆ ಪೂಜಾರಿ ಹೆಣ್ಣೆ, ಮಾಲಿಗೌಡರ ಮಗಳಾದರೆ ನೀನೇನು ಹೆಣ್ಣಲ್ಲವೇ? ನಿನ್ನಲ್ಲಿ ಹೆಣ್ಣತನ ಇಲ್ಲವೇ? ಕಾರುಣ್ಯ ತುಂಬಿದ ಮೇಲೆ ಕಾಮ ಪುಡಿದಳ್ಳಲೇಬೇಕು. ನನ್ನಂತ ರಸಿಕನ ಅಂಗ ಸಂಗ ಮಾಡಲೇಬೇಕು. ಮಾನಗೆಟ್ಟವನೇ, ರತಿ ಸುಖ ಬೇಕು ಅಂದ್ರೆ ದುಡ್ಡನ್ನು ಕೊಟ್ರೆ ಬೇಕಾದಷ್ಟು ಹೆಂಗಸು ಸಿಗ್ತಾರೆ. ಅಲ್ಲಿ ಹೋಗೋ ಸರಿ ಹಾಸ್ತಿಗೆ ಅವರು ಹಾಗೆ ಇರ್ತಾರೆ. ಅದನ್ನು ಬಿಟ್ಟು ದೊರತಿ ಅಂತಿರೋ ನನ್ನ ತಂಟೆಗೆ ಅಪ್ಪಿ ತಪ್ಪಿ ಬಂದಿದ್ದೆ ಆದ್ರೆ ನಿನ್ನ ಪಾಲಿಗೆ ಹೆಮ್ಮಾರಿಯಾಗಿ ರಕ್ತ ಬೊಬ್ಬೆ ಆಡ್ತಿದ್ದ ಮಗನೇ. ಏ ಬಾಯಿ ಮುಚ್ಚಲೆ ರಾಕ್ಷಸಿ, ಎಲ್ಲ ಬಗೆ ಹಣ್ಣನ್ನು ತಿಂದು ಬೀಸಾಡಿದಾಗಿದೆ. ಈಗ ನಿನ್ನ ಸರದಿ ಬಂದಿದೆ. ಏ ಭವಾನಿ, ಸುಮ್ಮನೆ ಈ ನಿರ್ಜನವಾದ ಪಟ್ಟದಲ್ಲಿ ಈ ಗೂಳಿಯೊಂದಿಗೆ ಗುದ್ದಾಡಿ ಸುಸ್ತಾಗಬೇಡ. ಹೆಣ್ಣು ಹೆಣ್ಣಾಗಿದ್ದರೆ ಚೆನ್ನ, ಹೆಮ್ಮಾರಿಯಾಗಲು ಬಂದರೆ ತೋರಿಸಬೇಕಾಗುತ್ತದೆ ನನ್ನ ಗಂಡಸ್ತನ ರುಚಿ ಏನು ಎಂದು. ಹೆಣ್ಣಲ್ಲ ಎಷ್ಟೊಂದು ತುಚ್ಛವಾಗಿ ಕಾಣ್ತಾ ಇಲ್ಲ. ನಿಜವಾಗಿ ಇದು ಸರಿಯಲ್ಲ ನೋಡು. ಪಾಪಿಗಳು ಬೆಟ್ಟವನ್ನ ಹತ್ತಿ ಸೈನಿಕರನ್ನ ಹುಟ್ಟಡಗಿಸ್ಬೇಕು ಅಂತ ಹೇಳಿದಾಗ ಕೋಟೆಗೆ ಗಂಡು ಗಚ್ಚ ಹಾಕಿ ಕೈಯಲ್ಲಿ ವನಕೆಯನ್ನ ಹಿಡಿದು ಅವನಿಗೆ ಹೋರಾಡಿದ್ದು ಆ ವನಕೆ ಹೋಗವ್ವ. ಇನ್ನು ತನ್ನ ರಾಜ್ಯವನ್ನು ಕಾಪಾಡಿಕೊಳ್ಳೋಸ್ಕರ ಕಿತ್ತೂರು ರಾಣಿ ಚೆನ್ನಮ್ಮ ಎಂತೆಂತ ಜೊತೆಗೆ ಹೋರಾಡಿದಂತ ನಿನಗೇನ್ ಬೇರೆ ಹೇಳಬೇಕಾಗಿಲ್ಲ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇವರೆಲ್ಲರೂ ಕೂಡ ಹೆಣ್ತನಕ್ಕೆ ಒಂದು ಮಾದರಿ ಇದ್ದ ಹಾಗೆ. ನಾನು ಕೂಡ ಇದೇ ಭಾರತ ದೇಶದಿಂದ ಹುಟ್ಟಿ ಬಂದಂತ ಗರತಿ ಹೆಣ್ಣಿದ್ದೇನೆ. ಇದೆಲ್ಲವನ್ನು ಮರ್ತು ಹಾಕಿ ನಾನು ಬೇಕೇ ಬೇಕು ಅಂತ ಮುಂದಡಿ ಹೆಜ್ಜೆ ಇಟ್ಟಿದ್ದೆ. ಆದರೆ ನನ್ನ ಪಾಲಿಗೆ ಹೆಣ್ಣಷ್ಟೇ ಅಲ್ಲ, ಹೆಮ್ಮಾರಿಯಾಗಿ ರಕ್ತವನ್ನು ಕುಡಿಯೋದಲ್ಲ, ರುಂಡದಿಂದ ಮುಂಡವನ್ನ ಬೇರ್ಪಡಿಸ್ತೀನಿ. ಏನೆಂದರೆ ಸ್ವಚ್ಛಿನ ಹೆಣ್ಣೆ, ಚರಿತ್ರೆ ಗೊತ್ತಿರೋದು ಸ್ತ್ರೀಯ ಶೌರ್ಯ ಬಗ್ಗೆ ಭಾಷಣ ಬಿಗಿಯಬೇಡ. ನೀನೊಂದು ಮಾಮೂಲಿ ಹೆಣ್ಣು. ಈ ದಟ್ಟವಾದ ಕಾರಣಿಯಲ್ಲಿ ಒಳವಡಿ ಬೆಳವಡಿ ಮಲ್ಲಮ್ಮ, ವೀರಡಿ ಕಿತ್ತೂರಿ ಚೆನ್ನಮ್ಮ, ಒನಕೆ ಓಬವ್ವರಂತ ದಿಟ್ಟ ಮಹಿಳೆ ಬಗ್ಗೆ ಮಾತನಾಡಿ ನನ್ನ ಕಾಮದ ಪಿತ್ತನ್ನ ನೆತ್ತಿಗೇರಿಸಬೇಡ. ಸರಿಯಾಗಿ ಸೀರೆನೆ ಹೊಡೆದಕ್ಕೆ ಬರದ ನೀನು ಕೈಯಲ್ಲಿ ಕಟ್ಕ ಕಟ್ಟಿ ಕುಡುಗೋರು ಹಿಡಿದು ಹೋರಾಡುವವರಿಗೆ ಆಡಬೇಡ. ನೀನಲ್ಲಿ ಅವರಲ್ಲಿ ಸುಮ್ಮನೆ ನಾನು ಹೇಳ್ದೆ ಕೇಳೋ. ಹೆಣ್ಣಿಗೆ ಸೀರೆ ಉಳಿದು ಕೊಟ್ಟು ಬಳೆ ತೊಡೆದು ಬಿಟ್ಟು ಹಿರಿಯರ ಕಂಡಾಗ ಅವ್ರಿಗೆ ಪಾದ ನಮಸ್ಕರಿಸಿ ಗೌರವನ ಸಲ್ಲಿಸೋದು ಗೊತ್ತು. ಅಕಸ್ಮಾತ್ ಆಗಿ ನಿಮ್ಮಂತ ಭಂಡ ಗಂಡಸರು ಹೆಣ್ಣಿನ ಸಡಿ ಕೈ ಹಾಕಿದ್ದೇ ಆದರೆ ಹೆಣ್ಣಾದವಳ ಹೆಮ್ಮಾರಿಯಾಗಿ ಹಿಡ್ಕೊಂಡು ರಕ್ತದ ಕೋಡಿಯನ್ನ ಹರಿಸೋದು. ಸ್ವಚ್ಛಿನ ಹೆಣ್ಣೆ, ತ್ರಿಶೂಲ ಕೈಯಲ್ಲಿ ನೀನೇನು ಆ ದುರ್ಗಿಯ ಅವತಾರದವಳಲ್ಲ. ನನ್ನ ರಂಡವಳು ಚೆಂಡಾಡುವುದು, ನೀನೇನು ವೀರವನಿತೆ ಅಲ್ಲ. ಏ ಭವಾನಿ, ನೀನು ನನ್ನ ರಕ್ತದೋಗಡೆ ಅಡುಗಿದ ಮುಂಚೆ ನಾನೇ ನಿನ್ನ ಕಾಮದೋಗಡೆ ಅಡುತ್ತೇನೆ. ನಿನ್ನ ದಿಮಾಗಿನ ಮಾತಿಗೆ ತಕ್ಕ ಉತ್ತರ ಇಡುತ್ತೇನೆ. ಬಾರದೆ, ಬಾ ಬಾ ಬಾ.
ಗೆದ್ದೆ, ನಾನಿಂದು ಸಂಪೂರ್ಣವಾಗಿ ಗೆದ್ದೆ. ಈ ಕಾಳಿಂಗನ ಮನದಲ್ಲಿ ಬಹುದಿನಗಳು ಹಚ್ಚುತ್ತಿದ್ದ ಆ ಭವಾನಿ ಕಂಪು ಇಂದು ನನಗೆ ಇಂಪು ನೀಡಿತು. ಲೇ ಭವಾನಿ, ನನ್ನನ್ನು ಒಪ್ಪಿ ಮುದ್ದಾಳು ಮುದುಮಂಚಕ್ಕೆ ಆಹ್ವಾನ ನೀಡ್ತೀಯ ಅಂದುಕೊಂಡಿದ್ದೆ. ಆದರೆ ನನ್ನ ಬಲವಂತದ ಬಲಾತ್ಕಾರಕ್ಕೆ ಪ್ರತಿ ಉತ್ತರವಿಲ್ಲದೆ ಸೀಲೆಯನ್ನು ಬೆಳೆದುಕೊಂಡು ನಾಯಿ ಮುಟ್ಟಿದ ಮಡಿಕೆಯಾಗಿ ಹೋದರೆ ನಾಯಿ ಮುಟ್ಟಿದ ಮಡಿಕೆ. ಅದಲ್ಲದೆ ನಾನು ತಿಂದು ಬೀಸಾಗಿದ ಎಂಜಲನೆ ಆಗಿ ಹೋದರೆ ಎಂಜಲದ ಎಲೆ. ಭವಾನಿ, ಅದು ಹೇಗೆ ನಿನ್ನ ಮಾನವಂತ ತಂದೆಗೆ ಮುಖ ತೋರಿಸಿಯ? ನಿನ್ನ ಅಣ್ಣನಿಗೆ ಅಣ್ಣ ನನ್ನ ಮೇಲೆ ಅತ್ಯಾಚಾರವಾಯಿತು ಅಣ್ಣ ಆಯಿತು ಹೇಗೆ ಹೇಳ್ತೀಯ? ಇದನ್ನೆಲ್ಲ ಕೇಳಿದ್ರೆ ನನ್ನ ಹೃದಯ ಒಡೆದು ಚೂರು ಚೂರು ಆಗುವುದಿಲ್ಲವೇ? ಭವಾನಿ, ಸೊಮ್ಮನೆ ನನ್ನ ಮಾತನ್ನು ಕೇಳಿ ನನ್ನವಳಾದರೆ ಒಳ್ಳೆಯದು. ಇದನ್ನು ಬಿಟ್ಟರೆ ನಿನಗೆ ಬೇರೆ ಆಯ್ಕೆಗಳೇ ಇಲ್ಲ. ಕಾಳಿಂಗ, ಇಟ್ ಮೀನ್ಸ್ ಡೇಂಜರ್ ಪಾಯ್ಸನ್, ಅಂದರೆ ಭಯಂಕರ ವಿಷ ತುಂಬಿದ ಘಟ ಸರ್ಪವಿದ್ದಂತೆ. ನನ್ನನ್ನು ಕೆಣಕಿದರೆ ಸಾವು ಖಚಿತ. ಯಾರು ಮಾಡಿದ ಪಾಪಕ್ಕೆ ಯಾರಿಗೆ ಶಿಕ್ಷೆ? ನಾನಾವ ತಪ್ಪನ್ನು ಮಾಡಿದೆ ಅಂತ ನನಗಿಂತ ಶಿಕ್ಷೆ ಅಣ್ಣ. ಈ ಘೋರ ಹೆಣ್ಣಿನ ಹಣೆ ಬರವನ್ನ ಹೇಗಪ್ಪ ಮಾಡಿರುವೆ? ಇಷ್ಟು ವರ್ಷಗಳ ಕಾಲ ಶೀಲವನ್ನು ಶುದ್ಧವಾಗಿರಿಸಿ ಕೈ ಹಿಡಿಯೋದಕ್ಕೋಸ್ಕರ ಬಚ್ಚಿಟ್ಟ ಶೀಲ ನಾಯಿ ಹುಟ್ಟಿದ ಪಾಪಿ, ನೀನು ಬಯಸಿದ್ರೆ ಸರಿಗಾಸ 106 ಹೆಣ್ಣುಗಳು ಸಿಗ್ತಿದ್ರು. ಶೀಲವೇ ಪ್ರಾಣ, ಮಾನವೇ ಪ್ರಾಣ ಅಂತ ಮಾತಾಡ್ತಾ ಇರೋ ಈ ಶುದ್ಧ ಕನ್ನತ್ವದ ಕಣ್ಣೆಯೇ ಬೇಕಾಗಿದ್ದೇನೋ ರಾಕ್ಷಸ. ಭವಾನಿ, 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 ಪರಿಶುದ್ಧವಾದ ಕನ್ಯೆಯ ಕನ್ಯತ್ವವನ್ನು ದೋಚುವುದಾದರೆ ನನಗೆ ತುಂಬಾನೇ ಇಷ್ಟ. ಭವಾನಿ, ವಾವ್, ಅತ್ಯಂತ ಅದ್ಭುತವಾದ ರೂಪರಾಶಿ ನಿನ್ನದು. ನಿನ್ನ ರೂಪರಾಶಿಗಿಂತಲೂ ಮಿಗಿಲಾದ ನಿನ್ನ ಒಂದೊಂದು ಅಂಗಾಂಗ ಭಂಗಿಗಳು ನೋಡಿ ಬೆಪ್ಪನಾದೆ ಭವಾನಿ, ನಾನು ಬೆಪ್ಪನಾದೆ. ಮತ್ತೆ ಮತ್ತೆ ನಿನ್ನ ಸುಖ ಮಾಡಲೇಬೇಕನ್ನಿಸ್ತಾ ಇದೆ. ಅಯ್ಯೋ ದೇವಿ, ನಿನ್ನದಕ್ಕೂ ಕೂಡ ಆಗ್ತಾ ಇಲ್ಲ. ಕೈಕಾಲೆಲ್ಲ
ಇಲ್ಲ ಮನೆಗೆ ಹೋಗಿ ನಿಮ್ ಮುಖ ತೋರಿಸ್ದ. ಇಲ್ಲ, ಅಮ್ಮ. ಬಹಳ ತಗುಲ್ತಾ ಇದೆ. ಅಣ್ಣ, ದಯವಿಟ್ಟು ಈ ಪಾಪಿ ತೆಗಿರಿ. ಭವಾನಿ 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 ಅಂದು ಕಾಲೇಜಲ್ಲಿ ನಿನ್ನ ಹಿಂದೆ ಬಿದ್ದು ನಿನ್ನ ಉಡುಗೆ ನಡಿಗೆ ತೊಡಿಗೆ ನಿನ್ನ ಬಿಂಕದ ನೋಟಕ್ಕೆ ನರ್ತನೆ ಮಾಡುವ ನಿನ್ನ ತಿಳಿಸೊಡ್ಡಕ್ಕೆ ನಾನು ಮರಳಾಗಿ ನಿನ್ನನ್ನು ಪಡೆಯಲೇಬೇಕೆಂದು ಎಷ್ಟೊಂದು ಸಲ ನಿನ್ನನ್ನು ಅಂಗರೋಚಿ ಬೇಡಿಕೊಂಡೆ. ಆದರೆ ನೀನೇನು ಮಾಡಿದೆ? ನನ್ನನ್ನು ಪ್ರೀತಿಸುವ ಬದಲು ನನ್ನನ್ನು ದ್ವೇಷಿಸಿದೆ, ಅವಮಾನ ಮಾಡಿದೆ. ಪಾಪ ಪಾಪ, ನಿನಗಿಂತ ಪರಿಸ್ಥಿತಿ ಬರಬಾರದಾಗಿತ್ತು ಭವಾನಿ. ಅಂದು ನನ್ನ ಮಾತನ್ನು ಕೇಳಿ ಇದೇ ರೀತಿಯಾಗಿ ನನ್ನ ತಪ್ಪಿಕೊಂಡು ಪ್ರೀತಿಯಿಂದ ಚುಂಬನದ ಮಳೆಗೆ ನಿಂತರೆ ನಿನಗಿಂತ ಪರಿಸ್ಥಿತಿ ಬರುತ್ತಲೇ ಇರಲಿಲ್ಲ ಭವಾನಿ. ಭವಾನಿ, ನೀನು ಸಾಯಿಬಾರದು. ಕೊನೆಯವರೆಗೂ ನಾನು ಕುಡಿಯುವ ಸೂತ್ರದ ಗೊಂಬೆ ನೀನಾಗಬೇಕು. ನನ್ನ ಆಡಿದ ಅವರಿಯಲ್ಲಿ ನೀನು ಬೀಳಲೇಬೇಕು. ವೇಟ್ ಅಂಡ್ ಸೀ. ಬಾಯ್ ಭವಾನಿ ಬಾಯ್, ಬರ್ತೀನಿ.